ಚಿನ್ನಸ್ವಾಮಿಯಲ್ಲಿ ಆರ್ಸಿಬಿ ಸದ್ದಡಗಿಸಿದ ಟೈಟಾನ್ಸ್. ಸತತ 2 ಪಂದ್ಯಗಳಲ್ಲಿ ಗೆದ್ದಿದ್ದ ಆರ್ಸಿಬಿಗೆ ತವರಲ್ಲಿ ಸೋಲಿನ ಶಾಕ್. ಸಿರಾಜ್ ಮಾರಕ ಸ್ಪೆಲ್, ಬಟ್ಲರ್ ಅಬ್ಬರಕ್ಕೆ ಆರ್ಸಿಬಿ ತತ್ತರ. ಆರಂಭಿಕ ಕುಸಿತ ಬಳಿಕ ಪುಟಿದೆದ್ದ ಆರ್ಸಿಬಿಗೆ 8 ವಿಕೆಟ್ಗೆ 169 ರನ್. 17.5 ಓವರ್ನಲ್ಲೇ ಗೆದ್ದ ಗುಜರಾತ್. ಹೌದು, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಅಭಿಮಾನಿಗಳ ಸದ್ದಡಗಿಸುವುದು ಹೊಸತೇನಲ್ಲದಿದ್ರೂ ಅಷ್ಟು ಸುಲಭದ್ದೇನಲ್ಲ. ಈ ಸಲ ಟೂರ್ನಿಯ ಆರಂಭಿಕ 2 ಪಂದ್ಯಗಳಲ್ಲಿ ಅಬ್ಬರಿಸಿ ಬೊಬ್ಬಿರಿದಿದ್ದ ಆರ್ಸಿಬಿಯನ್ನ ಅದರದೇ ತವರಲ್ಲಿ ಸೋಲಿಸುವ ಕಠಿಣ ಟಾಸ್ಕ್ನಲ್ಲಿ ಗುಜರಾತ್ ಟೈಟನ್ಸ್ ಯಶಸ್ವಿಯಾಗಿದೆ. ಬುಧವಾರ ಬೆಂಗಳೂರಿನಲ್ಲಿ ನಡೆದ ರೋಚಕ ಪಂದ್ಯದಲ್ಲಿ ಆರ್ಸಿಬಿಯನ್ನ ಶುಭ್ಮನ್ ಗಿಲ್ ನಾಯಕತ್ವದ ಗುಜರಾತ್ 8 ವಿಕೆಟ್ಗಳಿಂದ ಹೊಸಕಿ ಹಾಕಿತು. ಸೋಲಿನ ಆರಂಭ ಪಡೆದಿದ್ದ ಗುಜರಾತ್ ಸತತ 2ನೇ ಪಂದ್ಯದಲ್ಲಿ ಜಯ ಗಳಿಸಿತು. ಚೇಸಿಂಗ್ ಸುಲಭವಾಗಬಹುದಾಗಿದ್ದ ಪಂದ್ಯದಲ್ಲಿ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿಸಲ್ಪಟ್ಟ ಆರ್ಸಿಬಿ ಕಲೆ ಹಾಕಿದ್ದು 169 ರನ್. ಆರಂಭಿಕ ಆಘಾತಕ್ಕೊಳಗಾಗಿದ್ದ ಹೊರತಾಗಿಯೂ ತಂಡ ಪುಟಿದೆದ್ದಿತ್ತು. ಆದರೆ ಈ ಗುರಿಯನ್ನ ರಕ್ಷಿಸಿಕೊಳ್ಳಲು ಆರ್ಸಿಬಿ ಬೌಲರ್ಸ್ಗೆ ಸಾಧ್ಯವಾಗಲಿಲ್ಲ. ಗುಜರಾತ್ 17.5 ಓವರ್ಗಳಲ್ಲೇ ಗೆಲುವು ತನ್ನದಾಗಿಸಿಕೊಂಡಿತ್ತು. ಆರ್ಸಿಬಿಯಂತೆಯೇ ಗುಜರಾತ್ನ ಆರಂಭ ಕೂಡ ಸಪ್ಪೆಯಾಗಿತ್ತು. ಮೊದಲ 3 ಓವರ್ಗಳಲ್ಲಿ ಕೇವಲ 15 ರನ್ ಬಂತು. ಆದರೆ 4ನೇ ಓವರ್ನಿಂದ ರನ್ ವೇಗ ಹೆಚ್ಚಿತ್ತು. 5ನೇ ಓವರ್ನಲ್ಲಿ ಗಿಲ್ 14ಕ್ಕೆ ಔಟ್ ಆದ್ರೂ ಕೂಡ ಸಾಯಿ ಸುದರ್ಶನ್ ಹಾಗೂ ಜೋಸ್ ಬಟ್ಲರ್ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದ್ರು. 36 ಎಸೆತಕ್ಕೆ 49 ರನ್ ಗಳಿಸಿ ಸುದರ್ಶನ್ ಔಟ್ ಆದ ಬಳಿಕ ಬಟ್ಲರ್ 39 ಎಸೆತಗಳಲ್ಲಿ 73 ರನ್ ಸಿಡಿಸಿ ತಂಡವನ್ನ ಗೆಲ್ಲಿಸಿದ್ರು. ವಿಕೆಟ್ ಕೀಪಿಂಗ್ ವೇಳೆ ಕ್ಯಾಚ್, ಸ್ಟಂಪ್ಔಟ್ ಅವಕಾಶ ಕೈಚೆಲ್ಲಿದ ಬಟ್ಲರ್ ಬ್ಯಾಟಿಂಗ್ನಲ್ಲಿ ತಂಡವನ್ನು ಕಾಪಾಡಿದ್ರು. ಶರ್ಫಾನೆ ರುದರ್ಫೋರ್ಡ್ 18 ಎಸೆತಕ್ಕೆ 30 ರನ್ ಸಿಡಿಸಿದ್ರು. ಕುಸಿದು ಪುಟಿದೆದ್ದಿದ್ದ ಆರ್ಸಿಬಿ ಇದಕ್ಕೂ ಮುನ್ನ ಆರ್ಸಿಬಿ ಪಡೆದಿದ್ದ ಆರಂಭ ಕಂಡು ಅಭಿಮಾನಿಗಳೇ ದಂಗಾಗಿದ್ರು. ಮೊಹಮ್ಮದ್ ಸಿರಾಜ್ರ ಮಾರಕ ಸೆಲ್ಫ್ ಆರ್ಸಿಬಿಯನ್ನ ಕಂಗೆಡಿಸಿತ್ತು. 2ನೇ ಓವರ್ನಲ್ಲಿ ಅರ್ಷದ್ ಖಾನ್ ಎಸೆತದಲ್ಲಿ ಕೊಹ್ಲಿ 7 ರನ್ ಸಿಡಿಸಿ ಕ್ಲೀನ್ ಬೌಲ್ಡ್ ಆದ್ರು. ತಮ್ಮ ಮುಂದಿನ 2 ಓವರ್ಗಳಲ್ಲಿ ದೇವದತ್ ಪಡಿಕ್ಕಲ್, ಪಿಲ್ ಸ್ಟಾಲ್ಗೆ ಸಿರಾಜ್ ಪೆವಿಲಿಯನ್ ಹಾದಿ ತೋರಿಸಿದ್ರು. ಬಳಿಕ ತಂಡಕ್ಕೆ ಆಸರೆಯಾಗಿದ್ದು ಲಿಯಾಮ್ ಲಿವಿಂಗ್ ಸ್ಟೋನ್ ಹಾಗೂ ಜಿತೇಶ್ ಶರ್ಮಾ. ಈ ಜೋಡಿ ಅರ್ಧ ಶತಕ ಜೊತೆಯಾಡಿತ್ತು. ಜಿತೇಶ್ 33, ಲಿವಿಂಗ್ ಸ್ಟೋನ್ 54 ರನ್ ಗಳಿಸಿದ್ರು. ಕೊನೆಯಲ್ಲಿ ಅಬ್ಬರಿಸಿದ ಟೀಮ್ ಡೇವಿಡ್ 18 ಎಸೆತಕ್ಕೆ 32 ರನ್ ಚೆಚ್ಚಿ ತಂಡದ ಮಾನ ಉಳಿಸಿದ್ರು. ಇನ್ನಿಂಗ್ಸ್ ಉದ್ದಕ್ಕೂ ಬೆಂಕಿಯುಗಿಳಿದ ಸಿರಾಜ್ 19 ರನ್ಗೆ 3 ವಿಕೆಟ್ ಕಿತ್ತರೆ ಸಾಯಿ ಕಿಶೋರ್ 4 ಓವರ್ನಲ್ಲಿ 22 ರನ್ಗೆ 2 ವಿಕೆಟ್ ಪಡೆದಿದ್ದಾರೆ.